ನಮಸ್ಕಾರ ಆತ್ಮೀಯರೇ, ಇದೇ ವರ್ಷ 3ನೇ ಮೇರಂದು ಕನ್ನಡಾಂಬೆಯ ಮುಕುಟದ ಹೊನ್ನಿನ ಗರಿಯೊಂದು ತೇಲಿ ಹೋಗಿ ಆಗಸದ ತಾರಾಲೋಕಕ್ಕೆ ಲೀನವಾಯಿತು. ಪ್ರೀತಿ ಪ್ರೇಮ ಮೋಹ ಆಸೆಯ ಮನಸ್ಸುಗಳಿಗೆ ರೋಚಕತೆಯನ್ನು, ನೋವು ವಿರಹ ಬೇಸರ ಒಂಟಿ ಜೀವಿಗಳಿಗೆ ಭರವಸೆಯನ್ನು, ಪ್ರಕೃತಿಯ ವೈಚಿತ್ರ್ಯಗಳನ್ನು, ನಾಡು ನುಡಿಯ ಅಭಿಮಾನವನ್ನು ತಮ್ಮ ಕವಿತೆಗಳ ಮೂಲಕ ಕಟ್ಟಿಕೊಟ್ಟ ಡಾಕ್ಟರ್ ಕೆ ಎಸ್ ನಿಸಾರ್ ಅಹಮದ್ ರವರು ಇಲ್ಲದ ಸಾಹಿತ್ಯ ಲೋಕ ಇಂದು ಬರಿದಾಗಿದೆ. ಈ ಮಹಾನ್ ಕವಿಯ ಕಾಲದಲ್ಲಿರುವ ನಾವೇ ಪುಣ್ಯವಂತರು. ಅವರ ಆತ್ಮಕ್ಕೆ ಶಾಂತಿ ಕೋರುತ್ತಾ ಅವರು ರಚಿಸಿರುವ ಕವಿತೆಗಳ ಮೂಲಕ ಶ್ರದ್ಧಾಂಜಲಿ ಅರ್ಪಿಸುತ್ತಿದೆ ಬೆಂಗಳೂರಿನ BTM ಬಡಾವಣೆಯ ಡಾಲರ್ ಸ್ಕೀಮ್ ಮಹಿಳಾ ಕ್ಷೇಮಾಭಿವೃದ್ಧಿ ಸಂಸ್ಥೆ. ನಾನು ಅಶ್ವಿನಿ ಎಸ್ ಕುಮಾರ್, ಉಪಾಧ್ಯಕ್ಷೆ. ಈ ಕಾವ್ಯ ನಮನ ಕಾರ್ಯಕ್ರಮದಲ್ಲಿ 7 ವರ್ಷದ ಮಕ್ಕಳಿಂದ ಹಿಡಿದು 70 ವರ್ಷದ ಹಿರಿಯರವರೆಗೂ ಭಾಗವಹಿಸುತ್ತಿರುವುದೇ ವಿಶೇಷ. ಕವಿಯ ಗೀತೆಗಳ ಕೆಲವು ಸಾಲುಗಳನ್ನು ಭಾವಪೂರ್ಣವಾಗಿ ವಾಚಿಸಲಿದ್ದಾರೆ ಕಾವ್ಯಾಸಕ್ತರು. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಿಂಧೂರ. ಕೆ ಎಸ್ ನಿಸಾರ್ ಅಹಮದ್ ರವರು ಕನ್ನಡದ ಪ್ರಮುಖ ಕವಿಗಳು ಮಾತ್ರವಲ್ಲ, ಇವರು ವಿವಿಧ ಸರ್ಕಾರಿ ಕಾಲೇಜುಗಳಲ್ಲಿ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ದರು. ಇವರಿಗೆ ಮಾಸ್ತಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳು ಲಭಿಸಿವೆ. ಪ್ರಸ್ತುತ ನಿತ್ಯೋತ್ಸವ ಕವಿತೆ ಇವರ ಪ್ರಸಿದ್ಧ ಕವಿತೆಯಾಗಿದೆ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳ ಸಾಲಿನಲ್ಲಿ ಓಲೆಗರಿಯ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಹಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆಯೇ ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆಯೇ ಹಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆಯೇ ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆಯೇ ಈ ವತ್ಸರ ನಿರ್ಮತ್ಸರ ಮನದುದಾರ ಮಹಿಮೆಯೇ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗಯ ತೆನೆ ಬಳುಕಿನಲ್ಲಿ ಸಹ್ಯಾದ್ರಿಯ ಲೋಹದ ದಿರವು ತುಂಗದ ನಿಲುಕಿನಲ್ಲಿ. ನನ್ನ ಹೆಸರು ಗಾಯತ್ರಿ. ಈ ದಿನ ದಿವಂಗತ ಶ್ರೀ ಕೆ ಎಸ್ ನಿಸಾರ್ ಅಹಮದ್ ರವರು ರಚಿಸಿರುವ ಈ ದಿನಾಂತ ಸಮಯದಲ್ಲಿ ಅನ್ನೋ ಕವನದ ಕೆಲವು ಸಾಲುಗಳನ್ನು ನಿಮ್ಮ ಮುಂದೆ ಇಡ್ತಿದ್ದೇನೆ. ಈ ದಿನಾಂತ ಸಮಯದಲ್ಲಿ ಉಪವನ ಏಕಾಂತದಲ್ಲಿ ಈ ದಿನಾಂತ ಸಮಯದಲ್ಲಿ ಉಪವನ ಏಕಾಂತದಲ್ಲಿ ಗೋಧೋಳಿ ಹೊನ್ನಿನಲ್ಲಿ ಗೋಧೋಳಿ ಹೊನ್ನಿನಲ್ಲಿ ಬರದೆ ಹೋದೆ ನೀನು ಮರೆತು ಹೋದೆ ನೀನು ಬರದೆ ಹೋದೆ ನೀನು ಮರೆತು ಹೋದೆ ನೀನು. ನಾವಿಸು ಸುಯ್ಯುವ ಹಂಬಲವೋ ಶುಭ ಸಮ್ಮಿಲನದ ಕಾತರವೋ ನಾವಿಸು ಸುಯ್ಯುವ ಹಂಬಲವೋ ಶುಭ ಸಮ್ಮಿಲನದ ಕಾತರವೋ ಬಾಯಿನಿಯ ಕರೆವೆನೊಂದು ಬಾಯಿನಿಯ ಕರೆವೆನೊಂದು ಬರದೆ ಹೋದೆ ನೀನು ಮರೆತು ಹೋದೆ ನೀನು ಬರದೆ ಹೋದೆ ನೀನು
ಮರೆತು ಹೋದೆ ನೀನು. ಧನ್ಯವಾದಗಳು. ನಮಸ್ಕಾರ, ನನ್ನ ಹೆಸರು ಜಗನ್ ಮಾಯಿಜಿ. ಕೆಎಸ್ ನಿಸಾರ್ ಅಹಮದ್ ರವರ ಕವನವನ್ನು ವಾಚಿಸುತ್ತಿದ್ದೇನೆ. ಕುರಿಗಳು ಸರ್, ಕುರಿಗಳು ಸಾಗಿದ್ದೇ ಗುರಿಗಳು. ಕುರಿಗಳು ಸರ್, ಕುರಿಗಳು ಸಾಗಿದ್ದೇ ಗುರಿಗಳು. ಮಂದೆಯಲ್ಲಿ ಒಂದಾಗಿ ಸ್ವಂತತೆ ಬಂದಾಗಿ, ಮಂದೆಯಲ್ಲಿ ಒಂದಾಗಿ ಸ್ವಂತತೆ ಬಂದಾಗಿ. ಇದರ ಬಾಲಾದು ಮತ್ತದರ ಬಾಲ ಇದು ಮೂಸಿ, ಧ್ವನಿ ಕುಗ್ಗಿಸಿ ತಲೆ ತಗ್ಗಿಸಿ. ಉಡುಕಿ ಹುಲ್ಲು ಕಟ್ಟಿ ಮೇವು ಅಂಡಲೆಯುವ ನಾವು ನೀವು. ಕುರಿಗಳು ಸರ್, ಕುರಿಗಳು ನಮಗೋ ನೂರು ಗುರಿಗಳು. ಧನ್ಯವಾದಗಳು. ನಮಸ್ಕಾರ, ನನ್ನ ಹೆಸರು ಪ್ರೇಮ ಅಂತ. ನಾನು ಈ ದಿನ ಪ್ರೊಫೆಸರ್ ನಿಸಾರ್ ಅಹಮದ್ ಅವರ ನಾಡದೇವಿಯ ಹಾಡಿನ ಎರಡು ಸಾಲುಗಳನ್ನು ಹಾಡುತ್ತಾ ಇದ್ದೇನೆ. ನಾಡದೇವಿಯೇ ಕಂಡೆ ನಿನ್ನ ಮಡಿಲಲ್ಲಿ ಎಂಥ ದೃಶ್ಯ, ನೋವು ನಗೆಯ ಸಮ್ಮಿಶ್ರದಲ್ಲಿ ಎದೆಯಾಯಿತದಕ್ಕೆ ವಶ. ನಾಡದೇವಿಯೇ ಕಂಡೆ ನಿನ್ನ ಮಡಿಲಲ್ಲಿ ಎಂಥ ದೃಶ್ಯ, ಒಂದೆದೆಯ ಹಾಲ ಕುಡಿದವರ ನಡುವೆ ಎಷ್ಟೊಂದು ಭೇದ ತಾಯಿ, ಒಂದೆದೆಯ ಹಾಲ ಕುಡಿದವರ ನಡುವೆ ಎಷ್ಟೊಂದು ಭೇದ ತಾಯಿ. ಒಂದೇ ನೆಲದ ರಸ ಹೀರಲೇನು ಸಿಹಿ ಕಹಿಯ ರುಚಿಯ ಗಾಯಿ. ನಾಡದೇವಿಯೇ ಕಂಡೆ ನಿನ್ನ ಮಡಿಲಲ್ಲಿ ಎಂಥ ದೃಶ್ಯ. ನಮಸ್ಕಾರ, ನನ್ನ ಹೆಸರು ಇಂಚರ ಗಿರೀಶ್. ನಾನು ನಿಸಾರ್ ಅಹಮದ್ ರವರ ನನ್ನ ನಲಿವಿನ ಬಳ್ಳಿ ಎಂಬ ಕವಿತೆಯನ್ನು ವಾಚಿಸುತ್ತಿದ್ದೇನೆ. ನನ್ನ ನಲಿವಿನ ಬಳ್ಳಿ ಮೈದುಂಬಿ ನಲಿವಾಗ, ನನ್ನ ನಲಿವಿನ ಬಳ್ಳಿ ಮೈದುಂಬಿ ನಲಿವಾಗ. ಲೋಕವೇ ಹೀರದಿರು ದುಂಬಿಯಲು ಹೂವ, ಲೋಕವೇ ಹೀರದಿರು ದುಂಬಿಯಲು ಹೂವ. ಬಾಳಿನ ಕಷ್ಟಗಳ ಬಲು ಘೋರ ಪಯಣದಲ್ಲಿ, ಬಾಳಿನ ಕಷ್ಟಗಳ ಬಲು ಘೋರ ಪಯಣದಲ್ಲಿ. ಕ್ಷಣದೊಂದೆ ಕನಸಿದುವೆ ಬೆರೆಸದಿರು ನೋವ, ಕ್ಷಣದೊಂದೆ ಕನಸಿದುವೆ ಬೆರೆಸದಿರು ನೋವ. ಧನ್ಯವಾದಗಳು. ನಮಸ್ಕಾರ, ನಾನು ಶಿಲ್ಪಾ ಗಿರೀಶ್. ಕೆಎಸ್ ನಿಸಾರ್ ಅಹಮದ್ ರವರ ಸ್ಮರಣೆಯ ಸಲುವಾಗಿ ಮತ್ತದೇ ಬೇಸರ ಕವನವನ್ನು ವಾಚಿಸುತ್ತಿದ್ದೇನೆ. ಮತ್ತದೇ ಬೇಸರ, ಅದೇ ಸಂಜೆ, ಅದೇ ಏಕಾಂತ. ಮತ್ತದೇ ಬೇಸರ, ಅದೇ ಸಂಜೆ, ಅದೇ ಏಕಾಂತ. ನಿನ್ನ ಜೊತೆ ಇಲ್ಲದೆ ಮಾತಿಲ್ಲದೆ ಮನ ವಿಭ್ರಾಂತ, ನಿನ್ನ ಜೊತೆ ಇಲ್ಲದೆ ಮಾತಿಲ್ಲದೆ ಮನ ವಿಭ್ರಾಂತ. ಕಣ್ಣನೆ ದಣಿಸುವ ಈ ಪಡುವಣ ಬಾನ್ ಬಣ್ಣಗಳು, ಮಣ್ಣನೆ ಹೊನ್ನಿನ ಹಣ್ಣಾಗಿಸು ನೀ ಕಿರಣಗಳು. ಹಚ್ಚ ಹಸುರಿಗೆ ಹಸೆಯಿಡುತ್ತಿರುವಿ ಖಗಗಾನ, ಚಿನ್ನ ನೀನಿಲ್ಲದೆ ಬಿಮ್ಮೆನ್ನುತ್ತಿದೆ ರಮ್ಯೋದ್ಯಾನ. ಚಿನ್ನ ನೀನಿಲ್ಲದೆ ಬಿಮ್ಮೆನ್ನುತ್ತಿದೆ ರಮ್ಯೋದ್ಯಾನ. ಮತ್ತದೇ ಬೇಸರ, ಅದೇ ಸಂಜೆ, ಅದೇ ಏಕಾಂತ. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ, ನಾನು ವೃಂದಾ ಶ್ರೀಕರಿ. ನಿಸಾರ್ ಅಹಮದ್ ಅವರು ರಚಿಸಿರುವ ಸಗ್ಗದ ಸಿರಿ ಬಂತು ನಮ್ಮೂರಿಗೆ ಹಾಡು ನಾನು ಹಾಡುತ್ತೇನೆ. ಸಗ್ಗದ ಸಿರಿ ಬಂತು ನಮ್ಮೂರಿಗೆ, ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ. ಸಗ್ಗದ ಸಿರಿ ಬಂತು ನಮ್ಮೂರಿಗೆ, ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ. ಹಾಯ್, ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ. ಎತ್ತೆತ್ತಲೆತ್ತಲು ದಿನ ಚಲ್ಲಿ ಹಾಲ, ಚಿಲಿಪಿಲಿ ಹರಿಸಿತು ಹಕ್ಕಿಯ ಮೇಳ. ಎತ್ತೆತ್ತಲೆತ್ತಲು ದಿನ ಚಲ್ಲಿ ಹಾಲ, ಚಿಲಿಪಿಲಿ ಹರಿಸಿತು ಹಕ್ಕಿಯ ಮೇಳ. ಕಣ ಕಣದಲ್ಲಿ ಬಂಗಾರು ಜಾಲ, ಕಣ ಕಣದಲ್ಲಿ ಬಂಗಾರು ಜಾಲ. ಬೆರಗಾಗಿ ನಿಂತೀತು ಚಲಿಸದೆ ಕಾಲ, ಬೆರಗಾಗಿ ನಿಂತೀತು ಚಲಿಸದೆ ಕಾಲ. ಸಗ್ಗದ ಸಿರಿ ಬಂತು ನಮ್ಮೂರಿಗೆ, ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ. ಹಾಯ್, ಸಗ್ಗದ ಸಿರಿ ಬಂತು ನಮ್ಮೂರಿಗೆ, ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ. ಅರಿಸಿನ ಕುಂಕುಮ ಮೈಗೆಲ್ಲ ಮೆತ್ತಿ, ಹಸುರುಟ್ಟ ನಳದವ್ವ ಮಧುವಾನ ಗೀತಿ.
ಅರಿಸಿನ ಕುಂಕುಮ ಮೈಗೆಲ್ಲ ಮೆತ್ತಿ ಹಸುರುಟ್ಟ ನೆಲದವ್ವ ಮಧುವಾಣಗೆತ್ತಿ ಕೊಟ್ಟಿರ ಜರತಾರಿ ಮರಗಳನೆತ್ತಿ ಕೊಟ್ಟಿರ ಜರತಾರಿ ಮರಿಗಳನೆತ್ತಿ ದಿಬ್ಬನ ಹೊರಟವು ಪಾತರಗಿತ್ತಿ ದಿಬ್ಬನ ಹೊರಟವು ಪಾತರಗಿತ್ತಿ ಸಗ್ಗದ ಸಿರಿ ಬಂತು ನಮ್ಮೂರಿಗೆ ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ ಹಾಯ್ ಸಗ್ಗದ ಸಿರಿ ಬಂತು ನಮ್ಮೂರಿಗೆ ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ ಹಾಯ್ ಸಗ್ಗದ ಸಿರಿ ಬಂತು ನಮ್ಮೂರಿಗೆ ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ ಸುಗ್ಗಿಯ ಸೊಬಗಿಂದ ನಮ್ಮೂರಿಗೆ. ಧನ್ಯವಾದಗಳು ಎಲ್ಲರಿಗೂ. ಹೃತ್ಪೂರ್ವಕವಾದ ನಮಸ್ಕಾರಗಳು. ನನ್ನ ಹೆಸರು ಕಮಲಂ ಕಂದಸ್ವಾಮಿ. ನಮ್ಮ ಕನ್ನಡ ನಾಡಿನ ಪ್ರಸಿದ್ಧ ಕವಿಗಳಾಗಿದ್ದ ಕೆ ಎಸ್ ನಿಸಾರ್ ಅಹಮದ್ರವರು ಹಲವಾರು ಭಾವಗೀತೆಗಳು ಮತ್ತು ಕವಿತೆಗಳನ್ನು ರಚಿಸಿದ್ದಾರೆ. ಅವರು 1936 ಫಿಫ್ತ್ ಫೆಬ್ರವರಿಯಲ್ಲಿ ಜನಿಸಿ 2020 ಮೇ 3ರಲ್ಲಿ ಮೃತಪಟ್ಟಿದ್ದಾರೆ. ಅವರು ರಚಿಸಿದ ದೊಡ್ಡಿಯಲ್ಲಿ ಕೂಡಿ ಹಾಕಿ ಎಂಬ ಕವಿತೆಯ 4 ಸಾಲುಗಳನ್ನು ವಾಚಿಸುತ್ತೇನೆ. ದೊಡ್ಡಿಯಲ್ಲಿ ಕೂಡಿ ಹಾಕಿ ನಿಲ್ಲಲಿಲ್ಲ ಕೂರಲಿಲ್ಲ. ದೊಡ್ಡಿಯಲ್ಲಿ ಕೂಡಿ ಹಾಕಿ ನಿಲ್ಲಲಿಲ್ಲ ಕೂರಲಿಲ್ಲ. ಎದ್ದರೆ ಸರಿದಾಡಲಿಲ್ಲ ಬಿದ್ದರೆ ಹರಿದಾಡಲಿಲ್ಲ. ಎದ್ದರೆ ಸರಿದಾಡಲಿಲ್ಲ ಬಿದ್ದರೆ ಹರಿದಾಡಲಿಲ್ಲ. ದೀಪದ ದೌಲತ್ತು ಇಲ್ಲ ಗಾಳಿಯ ಗಮ್ಮತ್ತು ಇಲ್ಲ. ದೀಪದ ದೌಲತ್ತು ಇಲ್ಲ ಗಾಳಿಯ ಗಮ್ಮತ್ತು ಇಲ್ಲ. ಧನ್ಯವಾದಗಳು. ನಮಸ್ಕಾರಗಳು. ನನ್ನ ಹೆಸರು ಪೂರ್ವಿ. ನಾನು ಕೆ ಎಸ್ ನಿಸಾರ್ ಅಹಮದ್ ಅವರ ಕನ್ನಡವೆಂದರೆ ಬರಿ ನುಡಿ ಅಲ್ಲ ಎಂಬ ಕವನವನ್ನು ನುಡಿಸುತ್ತೇನೆ. ಕನ್ನಡವೆಂದರೆ ಬರಿ ನುಡಿ ಅಲ್ಲ, ಹಿಡಿದಿದೆ ಅದರರ್ಥ. ಕನ್ನಡವೆಂದರೆ ಬರಿ ನುಡಿ ಅಲ್ಲ, ಹಿಡಿದಿದೆ ಅದರರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ. ಜಲವೆಂದರೆ ಕೇವಲ ನೀರಲ್ಲ, ಅದು ಪಾವನ ತೀರ್ಥ. ಕನ್ನಡವೆಂದರೆ ಬರಿನಾಡಲ್ಲ, ಭೂಪಟಗೆರೆ ಚುಕ್ಕೆ. ಕನ್ನಡವೆಂದರೆ ಬರಿನಾಡಲ್ಲ, ಭೂಪಟಗೆರೆ ಚುಕ್ಕೆ. ಮರವೆಂದರೆ ಬರಿ ಕಟ್ಟಿಗೆಯೇ ಶ್ರೀಗಂಧದ ಚೆಕ್ಕೆ. ಮರವೆಂದರೆ ಬರಿ ಕಟ್ಟಿಗೆಯೇ ಶ್ರೀಗಂಧದ ಚೆಕ್ಕೆ. ಕನ್ನಡವೆಂದರೆ ಬರಿ ನುಡಿಯಲ್ಲ, ಹಿರಿದಿದೆ ಅದರರ್ಥ. ಧನ್ಯವಾದ. ನಮಸ್ತೆ, ನಾನು ಪ್ರಿಯಾ. ನಮ್ಮ ಜೀವನದಲ್ಲಿ ಕೆಲವೊಂದು ಘಟನೆಗಳು ಮನಸ್ಸಿನಲ್ಲೇ ಉಳಿದಿರುತ್ತದೆ. ನಿಸಾರ್ ಅಹಮದ್ ಬರೆದಿರುವ ಎಲ್ಲ ಮರೆತಿರುವಾಗ ಎಂಬ ಕವಿತೆಯಲ್ಲಿ 4 ಸಾಲುಗಳನ್ನು ವಾಚಿಸುತ್ತೇನೆ. ಎಲ್ಲ ಮರೆತಿರುವಾಗ ಇಲ್ಲ ಸಲ್ಲದ ನೆವವ. ಎಲ್ಲ ಮರೆತಿರುವಾಗ ಇಲ್ಲ ಸಲ್ಲದ ನೆವವ. ಕೂಡಿ ಬರೆದಿರು ಮತ್ತೆ ಹಳೆಯ ನೆನಪೆ. ಕೂಡಿ ಬರೆದಿರು ಮತ್ತೆ ಹಳೆಯ ನೆನಪೆ. ಕಲ್ಲಿನಂದದಿ ಬಿದ್ದು ತಿಳಿಯಾದ ಎದೆಗೊಳವ. ಕಲ್ಲಿನಂದದಿ ಬಿದ್ದು ತಿಳಿಯಾದ ಎದೆಗೊಳವ. ರಾಡಿಗೊಳಿಸುವೆ ಏಕೆ ಮಧುರ ನೆನಪೆ. ರಾಡಿಗೊಳಿಸುವೆ ಏಕೆ ಮಧುರ ನೆನಪೆ. ನಮಸ್ಕಾರ. ನನ್ನ ಹೆಸರು ಅಶ್ವಿನಿ ಎಸ್ ಕುಮಾರ್. ನಾನು ಇಂದು ದಿವಂಗತ ಶ್ರೀ ಕೆ ಎಸ್ ನಿಸಾರ್ ಅಹಮದ್ರವರ ಸ್ವಾತಂತ್ರ್ಯದ ಹಣತೆ ಕವನವನ್ನು ವಾಚನ ಮಾಡಲಿದ್ದೇನೆ. ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ದುಡಿಮೆ ತೈಲ ವೆರೆಯುತ್ತಿರಲು ಬಿಡುವಿಲ್ಲದ ಜನತೆ, ಎಂತು ಕುಂದಬಹುದು ಎಂಬ ತಾಯ್ನಾಡಿನ ಘನತೆ. ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ದುಡಿಮೆ ತೈಲ ವೆರೆಯುತ್ತಿರಲು ಬಿಡುವಿಲ್ಲದ ಜನತೆ, ಎಂತು ಕುಂದಬಹುದು ಎಂಬ ತಾಯ್ನಾಡಿನ ಘನತೆ. ಮುಳ್ಳಿನಿಂದ ಅರಿವೆ ಬಿಡಿಸಿದಂತೆ ಬಂತೆ ಮುಕ್ತಿ, ಹುಲಿವ ಬಾಯ ಮೇವ ಕಸಿಯುವಂತೆ ಧೀರ ಶಕ್ತಿ. ಪಡೆಯುತ್ತದನು ಜನತೆ ಬಾಳ ಬೆಸೆಯ ನಾಡ ಭಕ್ತಿ. ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ದುಡಿಮೆ ತೈಲ ವೆರೆಯುತ್ತಿರಲು ಬಿಡುವಿಲ್ಲದ ಜನತೆ, ಎಂತು ಕುಂದಬಹುದು ಎಂಬ ತಾಯ್ನಾಡಿನ ಘನತೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶಾರದಾ. ನಾನು ಇಲ್ಲಿ ನಿಸಾರ್ ಅಹಮದ್ ಅವರ ಭಾವಗೀತೆಗಳ 4 ಸಾಲುಗಳನ್ನು ವಾಚಿಸುತ್ತೇನೆ. 70 ಹೊಸ್ತಿಲಿನಲ್ಲಿರುವ ಪ್ರೊಫೆಸರ್ ಡಾಕ್ಟರ್ ಕೆ.ಎಸ್. ನಿಸಾರ್ ಅಹಮದ್ ಅವರ ಹೊಂಬೆಳಕು ಭಾವಗೀತೆಗಳ ಸಂಕಲನವನ್ನು ಹೊಂಬೆಳಕು ಫಾಲ್ಗುಣರವರ ಸಂಗೀತ ಸಂಯೋಜನೆಯಲ್ಲಿ ಹೊರಹೊಮ್ಮಲಾಯಿತು. ನೀ ಹುರಿಸಿದ ಹೊಂಬೆಳಕಿನ ಕಿರಣ ಅರಳಿದೆ ಇಲ್ಲಿ, ಕುಡಿ ಚಾಚಿದೆ ಇಲ್ಲಿ. ನೀ ಹುರಿಸಿದ ಹೊಂಬೆಳಕಿನ ಕಿರಣ ಅರಳಿದೆ ಇಲ್ಲಿ, ಕುಡಿ ಚಾಚಿದೆ ಇಲ್ಲಿ. ನೀ ಸುರಿಸಿದ ರಸತೈಲದ ಗುಡಿ ಹಾರಿದೆ ಇಲ್ಲಿ, ಗಡಿ ಮೀರಿದೆ ಇಲ್ಲಿ. ನೀ ಬಿತ್ತಿದ ದಯೆ ಹಬ್ಬಿದೆ ಇಲ್ಲಿ, ಮನು ಸಂತತಿಯಲ್ಲಿ ಜನ ಸಮ್ಮತಿಯಲ್ಲಿ. ನೀ ಬಿತ್ತಿದ ದಯೆ ಹಬ್ಬಿದೆ ಇಲ್ಲಿ, ಮನು ಸಂತತಿಯಲ್ಲಿ ಜನ ಸಮ್ಮತಿಯಲ್ಲಿ. ನೀ ಎತ್ತಿದತನು ಸಾಗಿದೆ ಬಾಹ್ಯೋನ್ನತದಲ್ಲಿ ನವ ಸದ್ಗತಿಯಲ್ಲಿ. ನೀ ಎತ್ತಿದತನು ಸಾಗಿದೆ ಬಾಹ್ಯೋನ್ನತದಲ್ಲಿ ಜನ ಸದ್ಗತಿಯಲ್ಲಿ. ನೀ ಹುರಿಸಿದ ಹೊಂಬೆಳಕಿನ ಕಿಡಿ ಅರಳಿದೆ ಇಲ್ಲಿ, ಹುಡಿ ಚಾಚಿದೆ ಇಲ್ಲಿ. ನಮಸ್ಕಾರಗಳು. ಓಂ. ನನ್ನ ಹೆಸರು ಶಚಿದೇವಿ. ಕವಿ ನಿಸಾರ್ ಅಹಮದ್ ಅವರು ಹೊಸ ವರ್ಷವನ್ನು ಯಾವ ರೀತಿ ಬರಮಾಡ್ಕೊಳ್ತಾ ಇದ್ದಾರೆ ಅದನ್ನು ನೋಡೋಣ. ಹೊಸ ವರ್ಷದ ಹರಿಕಾರ ಸನ್ಮಂಗಳ ಸಾಕಾರ, ನಮ್ಮೆಲ್ಲರ ಬಾಳ ನೌಕೆ ಮೆರೆಸಿ ಸಾಲು ನಯ ಪತಾಕೆ. ಹೊಸ ವರ್ಷದ ಹರಿಕಾರ ಸನ್ಮಂಗಳ ಸಾಕಾರ, ನಮ್ಮೆಲ್ಲರ ಬಾಳ ನೌಕೆ ಮೆರೆಸಿ ಸಾಲು ನಯ ಪತಾಕೆ. ನವಾನುಭವದ ವಾರ್ಧಿಕ ಕೊಯ್ಯುವ ಕರ್ಣಧಾರ ಬಾ, ನವಾನುಭವದ ವಾರ್ಧಿಕ ಕೊಯ್ಯುವ ಕರ್ಣಧಾರ ಬಾ. ಗತ ವರ್ಷದ ಪಟದ ಮೇಲೆ ಬಿಡಿಸಿದಳಲಿನ ಅಶ್ರುಮಾಲೆ, ಒರೆಸಿ ಮುದ ವಿಲಾಸ ತೆರೆವ ವರ್ಣಕಾರ ಬಾ. ಗತ ವರ್ಷದ ಪಟದ ಮೇಲೆ ಬಿಡಿಸಿದಳಲಿನ ಅಶ್ರುಮಾಲೆ, ಒರೆಸಿ ಮುದ ವಿಲಾಸ ತೆರೆವ ವರ್ಣಕಾರ ಬಾ. ಹೊಸ ವರ್ಷದ ಹರಿಕಾರ ಸನ್ಮಂಗಳ ಸಾಕಾರ, ನಮ್ಮೆಲ್ಲರ ಬಾಳ ನೌಕೆ ಮೆರೆಸಿ ಸಾಲುನಯ ಪತಾಕೆ. ನಮಸ್ತೆ. ನಾನು ಇಂದಿರಾ ಶಿವಣ್ಣ. ನಿಸಾರ್ ಅಹಮದ್ ಅವರ ಒಂದು ಕವಿತೆಯನ್ನು ವಾಚಿಸುತ್ತಿದ್ದೇನೆ. ನೀ ನುಡಿಯದಿರಲೇನು ಮಯಲಾಗಿವುದು ಎಲ್ಲ, ನೀ ನುಡಿಯದಿರಲೇನು ಮಯಲಾಗಿವುದು ಎಲ್ಲ. ಕಣ್ಣಂಚಿನ ಕೊನೆಯ ಭಾವದಲ್ಲಿ, ಕಣ್ಣಂಚಿನ ಕೊನೆಯ ಭಾವದಲ್ಲಿ. ಬಗೆ ನೋವ ಭಾರಕ್ಕೆ, ಬಗೆ ನೋವ ಭಾರಕ್ಕೆ ಬಳಲಿರುವ ಮೊಗವಿವುದು, ಬಳಲಿರುವ ಮೊಗವಿವುದು. ಕಾರ್ಮೂಡದಾಗಸದ ಪ್ರೀತಿಯಲ್ಲಿ, ಕಾರ್ಮೂಡದಾಗಸದ ಪ್ರೀತಿಯಲ್ಲಿ. ನೀ ನುಡಿಯದಿರಲೇನು ಮಯಲಾಗಿವುದು ಎಲ್ಲ, ಕಣ್ಣಂಚಿನ ಕೊನೆಯ ಭಾವದಲ್ಲಿ, ಕಣ್ಣಂಚಿನ ಕೊನೆಯ ಭಾವದಲ್ಲಿ. ನಮಸ್ಕಾರ. ನನ್ನ ಹೆಸರು ಅದ್ವಿತಾ ದೀಪಕ್. ನಾನು ನ್ಯಾಷನಲ್ ಪಬ್ಲಿಕ್ ಸ್ಕೂಲಲ್ಲಿ ಓದ್ತಾ ಇದ್ದೀನಿ. ಇವತ್ತು ನಾನು ಶ್ರೀ ಕೆ.ಎಸ್. ನಿಸಾರ್ ಅಹಮದ್ ಅವರ ಕವಿತೆ ವಾಚಿಸುತ್ತಿದ್ದೇನೆ. ಬೆಣ್ಣೆ ಕದ್ದ ನಮ್ಮ ಕೃಷ್ಣ, ಬೆಣ್ಣೆ ಕದ್ದ ನಮ್ಮ, ಬೆಣ್ಣೆ ಕದ್ದ ನಮ್ಮ ಕೃಷ್ಣ, ಬೆಣ್ಣೆ ಕದ್ದ ನಮ್ಮ. ಬೆಣ್ಣೆಯ ಕದ್ದು ಜಾರುತ ಬಿದ್ದು, ಬೆಣ್ಣೆಯ ಕದ್ದು ಜಾರುತ ಬಿದ್ದು, ಬೆಣ್ಣೆಯ ಕದ್ದು ಜಾರುತ ಬಿದ್ದು. ಮೊಣಕಾಲೂದಿಸಿಕೊಂಡ ನಮ್ಮ, ಮೊಣಕಾಲೂದಿಸಿಕೊಂಡ ನಮ್ಮ, ಬೆಣ್ಣೆ ಕದ್ದ ನಮ್ಮ ಕೃಷ್ಣ, ಬೆಣ್ಣೆ ಕದ್ದ ನಮ್ಮ. ಬಿಂದಿಗೆ ಬಿದ್ದು ಸಿಡಿಯಲು ಸದ್ದು, ಬೆಚ್ಚಿದ ಗೋಪಿಯ ಕಂದ ನಮ್ಮ. ಬಿಂದಿಗೆ ಬಿದ್ದು ಸಿಡಿಯಲು ಸತ್ತು, ಬೆಚ್ಚಿದ ಗೋಪಿಯ ಕಂದ ನಮ್ಮ. ಬೆಣ್ಣೆ ಕದ್ದ ನಮ್ಮ ಕೃಷ್ಣ, ಬೆಣ್ಣೆ ಕದ್ದ ನಮ್ಮ, ಬೆಣ್ಣೆ ಕದ್ದ ನಮ್ಮ ಕೃಷ್ಣ, ಬೆಣ್ಣೆ ಕದ್ದ ನಮ್ಮ. ಧನ್ಯವಾದ. ನಮಸ್ಕಾರ. ನನ್ನ ಹೆಸರು ಅಪೂರ್ವ. ಇಂದು ನಾನು ನಿಸಾರ್ ಅಹಮದ್ ಅವರ ನಿತ್ಯೋತ್ಸವ ಕವಿತೆಯನ್ನು ಹಾಡುತ್ತಿದ್ದೇನೆ. ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಲುಕಿನಲ್ಲಿ, ಸಹ್ಯಾದ್ರಿಯ ಲೋಹದ
ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತೆನೆ ಬಲುಕಿನಲ್ಲಿ ಸಹ್ಯಾದ್ರಿಯ ಲೋಹದಲ್ಲಿ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳು ಸಾಲಿನಲ್ಲಿ ಇತಿಹಾಸದ ಹಿಮದಲ್ಲಿನ ಸಿಂಹಾಸನ ಮಾಲೆಯಲ್ಲಿ ಗತ ಸಾಹಸ ಸಾರುತ್ತಿರುವ ಶಾಸನಗಳು ಸಾಲಿನಲ್ಲಿ ಓಲೆಗರಿ ಸಿರಿಗಳಲ್ಲಿ ದೇಗುಲಗಳ ಭಿತ್ತಿಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಹಲುವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆಯೇ ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆಯೇ ಹಲವೆನ್ನದ ಹಿರಿಮೆಯೇ ಕುಲವೆನ್ನದ ಗರಿಮೆಯೇ ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆಯೇ ಈ ವತ್ಸರ ನಿರ್ವತ್ಸರ ಮನುದಾರ ಮಹಿಮೆಯ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ಜೋಗದ ಸಿರಿ ಬೆಳಕಿನಲ್ಲಿ ತುಂಗೆಯ ತನೆ ಬಲುಕಿನಲ್ಲಿ ಸಹ್ಯಾದ್ರಿಯ ಲೋಹದಲ್ಲಿ ಉತ್ತುಂಗದ ನಿಲುಕಿನಲ್ಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ ನಮಸ್ಕಾರ. ಕಾವ್ಯ ವಾಚಿಸಿದವರೆಲ್ಲರಿಗೂ ವಂದನೆಗಳು. ವಿವಿಧ ಭಾಷೆ ಜನ ಸಂಸ್ಕೃತಿ ನಡವಳಿಕೆಗಳ ತಾಣ ಬೆಂಗಳೂರಿನ ಸಿಲಿಕಾನ್ ವ್ಯಾಲಿ BTM ಬಡಾವಣೆ. ಕನ್ನಡ ಕವಿಗೆ ಸಲ್ಲಿದ ಕಾವ್ಯ ನಮನ ಒಂದು ವಿಶೇಷ ಕಾರ್ಯಕ್ರಮ. ಈ ಅಪೂರ್ವ ಕಾರ್ಯಕ್ರಮ ರೂಪಿಸಿದವರು ಸಂಸ್ಥೆಯ ಅಧ್ಯಕ್ಷರು, ಲೇಖಕಿ ಹಾಗೂ ಸಂಘಟಕರು ಆದ ಶ್ರೀಮತಿ ಇಂದಿರಾ ಶಿವಣ್ಣ. ನಾಡು ನುಡಿಯ ಕವಿ ನಿಸಾರ್ ಅಹಮದ್ ರವರೊಂದಿಗೆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ವೇದಿಕೆ ಹಂಚಿಕೊಂಡು ಅವರಿಂದ ಅಭಿನಂದಿಸಲ್ಪಟ್ಟವರು ಇಂದಿರಾ ಶಿವಣ್ಣ. ಈ ಕಾರ್ಯಕ್ರಮ ನಿರ್ವಹಿಸಲು ನನಗೆ ದೊರೆತ ಅವಕಾಶಕ್ಕಾಗಿ ಎಲ್ಲರಿಗೂ ವಂದಿಸುತ್ತೇನೆ.